ಚಾಮರಾಜನಗರ, ಗುಂಡ್ಲುಪೇಟೆ ಮತ್ತು ನಂಜನಗೂಡು ತಾಲೂಕಿನ ಸುಮಾರು 20 ಕೆರೆಗಳಿಗೆ ನಂಜನಗೂಡು ಸಮೀಪ ಕಪಿಲಾ ನದಿಯಿಂದ ನೀರನ್ನು ಹರಿಸಲಾಗುತ್ತಿದೆ. ಆದರೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಚಾಮರಾಜನಗರ ಜಿಲ್ಲೆಯ ಹೆಗ್ಗಾವಾಡಿ ವ್ಯಾಪ್ತಿಗೆ ಸೇರುವ ಕೆಲವು ರೈತ ಜಮೀನುಗಳಿಗೆ ಸಮಸ್ಯೆಗಳು ಉದ್ಭವಗೊಂಡಿವೆ ಎಂದು ರೈತರು ಬೇಸರ ವ್ಯಕ್ತಪಡಿಸಿದರು. ರಿಪೋರ್ಟ್ಗಳು ಆಫೀಸ್ಗಳು ಕಳಿಸಕ್ಕಾಗಲ್ವಾ ರಿಪೋರ್ಟ್ಗಳ? ಎಲ್ಲ ಕೆರಾಮನ್ ಕಿಡಿಸಿದಾಗ ಎಲ್ಲವ ಅಯ್ಯೋ ಅಲ್ಲಿಂದ ಬಿದ್ದಿರ ಮಹೇಂದ್ರ 7 ಅಡಿ ಮಣ್ಣದ ನಡಕಲ್ ನೋಡೋ ಅದಾಪ್ನಿಂದ ಮೂಟ್ ರಿಪೋರ್ಟ್ ಸೀನು ಮೂಟ್ ರಿಪೋರ್ಟ್ ಸೀನು ಆ ಕಾಲದಲ್ಲಿ ಗಾಡಿನೂ ಬರ್ತಿದ್ವಲ್ಲ ಯಾಕೆ ಆಗ ಎತ್ತ ಗಾಡಿ ಸಿಡಿ ಗಾಡಿ ಜನರು ಆಳುಗಳು 10 ರೂಪಾಯಿ ನಂಜಾಗಿಂದ ಅವ್ರಿಗೆಲ್ಲವ. ನಾವು ಕೋಣೂರು ಹೆಗ್ಗೋಡಿ ಎಲ್ಲಗಟ್ಟಿಗೆ ಸೇರಿದೆ. ಕೋಣೂರು ಜಮೀನು ನಮ್ಮದು ವಾಸ ಇರೋದು ಅಲ್ಲಿ. ನಾವು ಅರಣ್ಯ ಇದರಿಂದ ಇದು ಮಾಡಿದ್ದೀವಿ. ಈಗ ನಮ್ಮ ಜಮೀನ ಮೇಲೆ ನೀರು ನಡಮಧ್ಯವಾಗಿ ಬಿಟ್ಬಿಟ್ಟಿದ್ದಾರೆ. ಈಗ ಬಂಡ್ ಹಾಕ್ಸ್ತೀವಿ ಅಂತ ನಾವು ಅವತ್ತು ತಡೆದಿದ್ದು ಎಲ್ಲ ಸೇರಿ ಕುಡಿಯೋ ನೀರು ತಡೆಬಿಡಪ್ಪ, ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂದ್ಬಿಟ್ಟು ಆಫೀಸರ್ಗಳು ಇದು ಮಾಡಿದ್ರು. ಆದರೆ ಆ ಕಡೆ ಈ ಕಡೆ ಧಕ್ಕೆ ಹಾಕ್ಸ್ಕೊಡ್ತೀವಿ ಅಂದ್ಬಿಟ್ಟು ಭರವಸೆ ಕೊಡ್ನೂ ಇಲ್ಲ ನಮ್ಗೆ. ಮಾಡಿಸ್ಕೊಡ್ತೀವಿ ಅಂದ್ಬಿಟ್ಟು ನಮ್ಮ ಬೆದರಿಕೆ ಹಾಕ್ಬಿಟ್ಟು ಬಿಟ್ಬಿಟ್ರು. ಈಗ ನಾವು ಕೆನರಾ ಬ್ಯಾಂಕಲ್ಲಿ ಲೋನ್ ಮಾಡಿದ್ದೀವಿ 2 ಲಕ್ಷ ರೂಪಾಯಿನ. ಆ ಸಾಲ ತೀರಕ್ಕೆ ನಮ್ಗೆ ಜಮೀನು ಇರೋದು 7 ಎಕರೆ 90 ಕ್ವಿಂಟ. ಇದು ಬಿಟ್ಟರೆ ಏನೂ ಇಲ್ಲ. ಈಗ ಕೂಲಿ ಮಾಡೋ ಪರಿಸ್ಥಿತಿ ಆಗ್ಬಿಟ್ಟದ, ಜಮೀನು ವ್ಯವಸ್ಥೆ ಎಲ್ಲ ದಿಕ್ಕಾಪಾಲ ಆಗ್ಬಿಟ್ಟದ. ಈಗ ಅದಕ್ಕಾಗಿ ಈಗ ಕೊರದೋಗಿರೋದು ನೋಡ್ಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಎಷ್ಟು ಕೊರದೋಗದ ಅದು ಬಂದು ನೋಡ್ಬಿಟ್ಟು ಸದ್ಯದಲ್ಲಿ ನಮಗೆ ಬಂಡ್ ಹಾಕಿ ನಮ್ಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ವ್ಯವಸಾಯಕ್ಕೆ ಅಂತ ಪರಿಹಾರ ಅದು ಕೊಟ್ಟು ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್. ನನ್ನ ಹೆಸರು ಮಹೇಂದ್ರ ಅಂತೇಳಿ, ನಮ್ಮದು ಹೆಗ್ಗೋಡಿ ಎಲ್ಲೆಲ್ಲಿ ಜಮೀನು ಬರ್ತಕ್ಕಂಥದ್ದು ಸರ್ವೆ ನಂಬರ್ 67/3. ಇಲ್ಲಿ ಏನಾಗಿದೆ ಅಂತಂದರೆ 2014ರಲ್ಲಿ ಕಬಿನಿ ಯೋಜನೆಯಲ್ಲಿ ಚಾಮರಾಜನಗರ ತಾಲೂಕು, ಗುಂಡ್ಲುಪೇಟೆ ತಾಲೂಕು ಈ ಕಡೆಗೆ 20 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಯಲ್ಲಿ ಸರ್ಕಾರ ನೀರನ್ನು ಬಿಡ್ತು. ಇದು ಜನರಿಗೆ ಅನುಕೂಲ ಆಯಿತು. ಆದರೆ ನೀರಾವರಿ ಇಲಾಖೆಯವರು ಅಥವಾ ಕಾವೇರಿ ನೀರಾವರಿ ನಿಗಮದವರು ಯಾವುದೇ ರೀತಿಯಾಗಿರ್ತಕ್ಕಂತಹ ದೂರದೃಷ್ಟಿ ಇಲ್ಲದೆ ಏಕಾಏಕಿ ಕೋಣೂರು ಕೆರೆ ತುಂಬಿದ ತಕ್ಷಣದಲ್ಲೇ ಬೆಂಡ್ರೋಡಿ ಕೆರೆಗೆ ನೀರರಿಸುವಂತಹ ಸಂದರ್ಭದಲ್ಲಿ ಜಮೀನಿನ ಮಧ್ಯಭಾಗವಾಗಿ ಸುಮಾರು ಒಂದು 5-6 ರೈತರ ಜಮೀನಿನ ಮಧ್ಯದಲ್ಲಿ ನೀರರಿಸಿರ್ತಾರೆ. ಇದೇನಾಗಿದೆ ಅಂತಂದ್ರೆ ಜಮೀನನ್ನು 2 ಭಾಗ ಮಾಡಿಬಿಟ್ಟಿದೆ. ಅದರಿಂದಾಗಿ ಏನಾಯ್ತು ಸಮಸ್ಯೆ ಅಂತಂದ್ರೆ, ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ನಾವು ಓಡಾಡಲಿಕ್ಕೆ ಅಥವಾ ಉಳುಮೆ ಮಾಡಿಸ್ಲಿಕ್ಕೆ ಅಥವಾ ಇನ್ನಿತರೆ ಕಾರಣಕ್ಕಾಗಿ ನಾವು ಹೋಗಕ್ಕಾಗದೆ ಸುಮಾರು ಆ ದಿವಸ 3 ಅಡಿ ಜಾಗ ಮಾಡಿದ್ರು. ಇವತ್ತು ಅದು 40-50 ಅಡಿ ಜಾಗ ಆಗಿದೆ, ದಾರಿ ಆಗಿದೆ. ನಾವು ತಿರುಗಾಡ್ಲಿಕ್ಕೆ ಸಾಧ್ಯ ಇದೆ. ನಮಗೆ ತುಂಬಾ ಸಮಸ್ಯೆ ಆಗಿದೆ. ಸುಮಾರು 8-9 ವರ್ಷಗಳ ಕಾಲದಿಂದಾನು ಕೂಡ ಕಾವೇರಿ ನೀರಾವರಿ ನಿಗಮಕ್ಕೆ, ಜಿಲ್ಲಾಧಿಕಾರಿಗಳಿಗೆ, ಜನಪ್ರತಿನಿಧಿಗಳೆಲ್ಲರಿಗೂ ಕೂಡ ನಾವು ಮನವಿಯನ್ನ ಸಲ್ಲಿಸ್ತಾ ಬಂದಿದ್ವಿ. ಆದರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಪ್ರತಿಕ್ರಿಯೆ ನಮಗೆ ದೊರೆತಿಲ್ಲ. ಯಾವುದೇ ಪರಿಹಾರವಾಗಲಿ ಅಥವಾ ಏನಾದರೂ ನಿಮಗೆ ವ್ಯವಸ್ಥೆ ಮಾಡಿಕೊಡ್ತೀವಿ ಎಂಬತಕ್ಕಂಥ ಭರವಸೆ ಆಗಲಿ ಯಾವುದೂ ಕೂಡ ನೀಡದೆ ನಮಗೆ ಇವತ್ತು ತುಂಬಾ ತೊಂದರೆ ಆಗಿದೆ.
ಇವತ್ತು ಪ್ರಸ್ತುತ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂತಂದ್ರೆ, ರೈತರ ಆತ್ಮಹತ್ಯೆ ಆಗಿರ್ಬೋದು ಅಥವಾ ಉದ್ಯೋಗಕ್ಕಾಗಿ ಗುಳೆ ಹೊರಟಿರ್ಬೋದಾಗಿರ್ಬೋದು, ಇದಕ್ಕೆಲ್ಲಕ್ಕೂ ಮೂಲ ಕಾರಣ ಇಂತಹ ಪರಿಸ್ಥಿತಿಗಳೇ ಕಾರಣ ಆಗಿದೆ ಅಂತ ನಾವು ತಿಳಿಸ್ಬೋದಾಗಿದೆ. ಯಾಕೆಂತಂದ್ರೆ ನಾವಿಲ್ಲಿ ಬೇಸಾಯ ಮಾಡ್ಲಿಕ್ಕೆ ಆಯ್ತಾ ಇಲ್ಲ. ಬೇಸಾಯ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ನಾವು ಬ್ಯಾಂಕ್ಗಳಿಂದ ಸುಮಾರು ಸಾಲವನ್ನ ಮಾಡಿದೀವಿ, ಆ ಸಾಲವನ್ನ ತೀರಿಸ್ಲಿಕ್ಕೂ ಆಯ್ತಾ ಇಲ್ಲ ಒಂದ್ ಕಡೆ. ಮತ್ತೊಂದ್ ಕಡೆ ಬೇಸಾಯಕ್ಕೆ ಮಾಡಿದಂತಹ ಖರ್ಚು, ಆ ದಿವಸ ನಾವು ಕಬ್ಬು ಹಾಕಿದ್ವು ಅದು ಕೂಡ ಹೊರಟೋಯ್ತು. ಅವಾಗ ಏನಾಗಿದೆ ಅಂತಂದ್ರೆ ನಾವು ಮಾಡಿದಂತಹ ಸಾಲಗಳನ್ನು ತೀರಲಾಗಿದೆ. ಇವತ್ತು ಸಂಕಷ್ಟದ ಪರಿಸ್ಥಿತಿಯನ್ನ ನಾವು ಎದುರಿಸ್ತಾ ಇದೀವಿ. ಸುಮಾರು ಮೊದಲು ಕೂಡ ಇದೆಲ್ಲಾನು ವರದಿಯನ್ನ ಮಾಡಿದ್ವಿ, ಆದರೆ ಯಾವುದೇ ಉತ್ತಮವಾದಂತಹ ಪ್ರತಿಕ್ರಿಯೆ ನಮಗೆ ಇನ್ನೂ ದೊರೆತಿಲ್ಲ. ಈಗಲಾದ್ರೂ ಕೂಡ ಜನಪ್ರತಿನಿಧಿಗಳಾಗಿರಲಿ ಅಥವಾ ಕಾವೇರಿ ನೀರಾವರಿ ನಿಗಮದವರಾಗಿರಲಿ, ನಮಗೆ ಏನು 8 ವರ್ಷದಿಂದ ತುಂಬಾ ನಷ್ಟ ಆಗಿದೆ, ಆ ನಷ್ಟವನ್ನ ಭರಿಸಿಕೊಟ್ಟು ಜೊತೆಗೆ ಭೂಸ್ವಾಧೀನ ಪ್ರಕ್ರಿಯೆ ಇರ್ಬೋದು ಇನ್ಯಾವುದಿದೆ ಅದೆಲ್ಲವನ್ನು ಕೂಡ ಮಾಡಿ ಸರ್ಕಾರದಿಂದ ನಮಗೆ ಸೂಕ್ತವಾದಂತಹ ಪರಿಹಾರವನ್ನು ಒದಗಿಸ್ಕೊಟ್ಟು ನಮಗೆ ಮುಂದೆ ತಿರುಗಾಡ್ಲಿಕ್ಕೆ ಬೇಸಾಯ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಲಿ ಅಂತೇಳಿ ನಾನು ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಾಭಾವಿಕ ಕಾಲುವೆನಾ ಅಥವಾ ಕೃತಕ ಕಾಲುವೆನಾ? ಖಂಡಿತ ಸ್ವಾಭಾವಿಕ ಕಾಲುವೆ ಅಲ್ಲ ಸರ್. ಯಾಕೆಂತಂದ್ರೆ ಸ್ವಾಭಾವಿಕ ಕಾಲುವೆ ಆಗಿದ್ದಿದ್ರೆ ಅದು ಕಾಲುವೆ ಇರ್ತಾ ಇತ್ತು, ಆದ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಕಾಲುವೆ ಇಲ್ಲಿ ಇರಲಿಲ್ಲ. ಅವ್ರು ಏನಾಗಿದ್ರು ಅಂತಂದ್ರೆ ಕಾಲುವೆ ಇದ್ದದ್ದು ಮೇಲ್ ಮತ್ತೊಂದ್ ಕಡೆ ಇತ್ತು, ಅಲ್ಲಿ ರೈಲ್ವೆ ಟ್ರ್ಯಾಕ್ ಇರೋದ್ ಕಾರಣದಿಂದಾಗಿ ಅಲ್ವೇ ಸೇತುವೆ ಇಲ್ಲಿ. ಇವ್ರೇನ್ ಮಾಡಿದ್ದಾರೆ ಅಂತಂದ್ರೆ ಎಲ್ಲಿ ಸೇತುವೆ ಸಿಕ್ತು ಅಥವಾ ಎಲ್ಲಿ ಅನುಕೂಲ ಆಯ್ತು ಅಲ್ಲೇನ್ ಮಾಡಿದ್ದಾರೆ, ನೀರ್ ಬಿಟ್ಬಿಟ್ಟಿದ್ದಾರೆ. ರೈತರಿಗೆ ಒಂದು ಮಾಹಿತಿನೂ ಕೂಡ ಕೊಟ್ಟಿಲ್ಲ, ನಿಮ್ಮ ಜಮೀನ್ ಮೇಲೆ ನೀರ್ ಬಿಟ್ಟಿದೀವಿ ಅಂತೇಳಿ. ಫಸಲಿತ್ತು, ಆ ಫಸಲ್ ಮೇಲೆ ಏಕಾಏಕಿ ನೀರ್ ಬಿಟ್ಟಿದ್ದಾರೆ, ನಮ್ಮನ್ನ ಎದುರಿಸಿದ್ರು ಆ ಸಂದರ್ಭದಲ್ಲಿ. ನೀರ್ ಬಿಡ್ಲಿಲ್ಲ ಅಂತಂದ್ರೆ ಇಡೀ ನಿಮ್ ಜಮೀನ್ ಎಲ್ಲರ ಮೇಲೂ ನೀರ್ ಬಿಟ್ಬಿಡ್ತೀವಿ ಅಂತೇಳಿ. ಅದರಿಂದಾಗಿ ನಾವು ಏನೂ ಮಾತಾಡದ ಪರಿಸ್ಥಿತಿಯಲ್ಲಿ ಆ ದಿವಸ ನಾವು ಇದ್ವಿ. ಪರಿಹಾರ ಕೊಡ್ತೀವಿ ಅಂತ ಏನು ಹೇಳಿರ್ಲಿಲ್ವಾ? ಪರಿಹಾರ ಕೊಡ್ತೀವಿ ಅಂತಾಗ್ಲಿ ಅಥವಾ ನಿಮ್ಗೆ ಏನೋ ಮಾಡಿಸ್ಕೊಡ್ತೀವಿ ಅಂತಾಗ್ಲಿ ಹೇಳಿಲ್ಲ. ಕೊನೆಯದಾಗಿ ಹೇಳಿದ್ರು ನಿಮ್ಗೆ ಬಂಡಿಂಗ್ ಮಾಡಿಸ್ತೀವಿ, ಕಾಂಕ್ರೀಟ್ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಆ ದಿವಸ ಅವ್ರ ಕಾರ್ಯ ಆಗ್ಬೇಕಿತ್ತು, ಮಾಡಿದ್ರು. ಆದ್ರೆ ಇವತ್ತವರೆಗೂ ಕೂಡ ಯಾವುದೇ ಒಬ್ರು ಕೂಡ ನಮ್ ಕಡೆ ಬಂದಿಲ್ಲ ಸರ್.